ಆತ್ಮೀಯ ಶಿಕ್ಷಕರೇ ಇವತ್ತಿನ ವಿಡಿಯೋದಲ್ಲಿ ನಾನು 2022-23 ಸಾಲಿಗೆ ಟೆಕ್ಸ್ಟ್ ಬುಕ್ ಇಂಡೆಂಟ್ SATS ನಲ್ಲಿ ಹಾಕೋದು ಹೇಗೆ ಎನ್ನುವುದರ ಬಗ್ಗೆ ವಿವರಣೆಯನ್ನು ನೀಡಲಿದ್ದೇನೆ ನೀವು ಇಲ್ಲಿಯವರೆಗೂ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿರದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವ ಮೂಲಕ ನಮ್ಮ ವಿಡಿಯೋಗಳ ಹೊಸ ನೋಟಿಫಿಕೇಶನ್ ಅನ್ನು ನೇರವಾಗಿ ಪಡೆಯಿರಿ ಈ ವಿಡಿಯೋವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ SATS ನಲ್ಲಿ ಲಾಗಿನ್ ಆದ ನಂತರ ಎಡಗಡೆ ಕಾಣುವ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಎನ್ನುವ ಐಕಾನ್ ಪಕ್ಕದಲ್ಲಿ ಮೊದಲನೇ ಆಪ್ಷನ್ ಆಗಿರತಕ್ಕಂತ ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿ ಎನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು ಮಾಡಿದಾಗ ನಮಗೆ ಅಲ್ಲಿ ಫ್ರೀ ಸೇಲ್ RT ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿ ಅಂತಕಂತ ಹೆಸರು ಕಾಣಿಸುತ್ತಿದ್ದು ಅದರ ಕೆಳಗಡೆ 2022-23 ನೇ ಸಾಲಿಗೆ ಇಲ್ಲಿ ಸೆಲೆಕ್ಟ್ ಆಗಿದ್ದು ಇಲ್ಲಿ ಪಕ್ಕದಲ್ಲಿ ಸರ್ಚ್ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತದೆ ಮಾಡಿದಾಗ ನಮಗೆ ಇಲ್ಲಿ ಒಂದು ಹೊಸ ಪೇಜ್ ಕಾಣಿಸುತ್ತಿದ್ದು ಅದರಲ್ಲಿ ನೀವು ಗಮನಿಸಬಹುದು ನೋಟ್ ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿ ಫಾರ್ ಅಕಾಡೆಮಿಕ್ ಇಯರ್ 2022-23 ಕೆಪ್ಟ್ ಟಿಲ್ 7th January 2022-23:59 PM ಅಂದರೆ ಶಾಲೆಯವರು 7th January 2022 ಮಧ್ಯರಾತ್ರಿಯವರೆಗೆ ನಾವು ಟೆಕ್ಸ್ಟ್ ಬುಕ್ ಇಂಡೆಂಟನ್ನು ಹಾಕಲಿಕ್ಕೆ ಕೊನೆಯ ದಿನಾಂಕವಾಗಿರುತ್ತದೆ ನಂತರ ಇಲ್ಲಿ ಕೆಳಗಡೆ ಅಕಾಡೆಮಿಕ್ ಇಯರ್ ಆಲ್ರೆಡಿ ಸೆಲೆಕ್ಟ್ ಆಗಿದ್ದು ಪಕ್ಕದಲ್ಲಿ ಕ್ಲಾಸ್ ಎನ್ನುವ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಅಲ್ಲಿ ಒಂದೊಂದೇ ನಮ್ಮ ಶಾಲೆಯಲ್ಲಿ ಇರತಕ್ಕ ತರಗತಿಗಳಿವೆಯೋ ಅದರಲ್ಲಿ ಒಂದೊಂದಾಗಿ ಸೆಲೆಕ್ಟ್ ಮಾಡುತ್ತಾ ಪಕ್ಕದಲ್ಲಿ ಮೀಡಿಯಂ ಎನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ನಮ್ಮ ಶಾಲೆಗೆ ಸಂಬಂಧಿಸಿದ ಮೀಡಿಯಮನ್ನು ಮಾಧ್ಯಮವನ್ನು ನಾವು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ ನಂತರ ಕೆಳಗಡೆ ಕಾಣುವ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ ಮಾಡಿದಾಗ ನಮಗಿಲ್ಲಿ ನಮ್ಮ ಶಾಲೆಗೆ ಅವಶ್ಯಕವಿರುವ ನೀವಿಲ್ಲಿ ವಿಶೇಷವಾಗಿ ಗಮನಿಸಬೇಕಾದಂಥ ಮಾಹಿತಿಯನ್ನು ನೋಡಿಕೊಳ್ಳಿ ಇಲ್ಲಿ ಈಗಾಗಲೇ ಸೀರಿಯಲ್ ನಂಬರ್ ಟೈಟಲ್ ಕೋಡ್ ಟೈಟಲ್ ನೇಮ್ ಸಬ್ಜೆಕ್ಟ್ ಪ್ರೀವಿಯಸ್ ಅಕಾಡೆಮಿಕ್ ಇಯರ್ ಸ್ಟಾಕ್ ಎಸ್ಟಿಮೇಟೆಡ್ ಟೋಟಲ್ ಕ್ಲಾಸ್ ಸ್ಟ್ರೆಂತ್ ಎಸ್ಟಿಮೇಟೆಡ್ ಪ್ರೈಸ್ ಆಫ್ ಬುಕ್ ಎಸ್ಟಿಮೇಟೆಡ್ ಸೇಲ್ ಪ್ರೀ RT ಸ್ಟೂಡೆಂಟ್ಸ್ ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್ ಟೋಟಲ್ ಅಮೌಂಟ್ ಡಿಸ್ಕೌಂಟ್ 100% ಫಾರ್ ಫ್ರೀ ಆ್ಯಂಡ್ RTE ಅಮೌಂಟ್ ಪೇಯಬಲ್ ಆ್ಯಂಡ್ ಕನ್ಸೆಷನ್ ಅಮೌಂಟ್ ಇಲ್ಲಿ ನೀವು ಈ ರೀತಿಯಾದಂಥ ಒಂದು ಹೆಡ್ಡಿಂಗ್ಗಳನ್ನು ನೀವಿಲ್ಲಿ ಗಮನಿಸ್ತಾ ಇದ್ದೀರಿ ಇಲ್ಲಿ ನಮ್ಮ ಶಾಲೆ ನಾನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಶಾಲೆ ಸರ್ಕಾರಿ ಶಾಲೆಯಾಗಿರೋದ್ರಿಂದ ಸರ್ಕಾರಿ ಶಾಲೆಗೆ 1ನೇ ತರಗತಿಗೆ ನಾವು ನಮಗೆ ಬೇಕಾದಂಥ ಟೈಟಲ್ಗಳನ್ನು ಗಮನಿಸಿಕೊಂಡು ನಾವಿಲ್ಲಿ ಬೇಕಾದಂಥ ಮಾಹಿತಿಯನ್ನು ತುಂಬಬೇಕಾಗುತ್ತದೆ ಪ್ರಸಕ್ತ ಸಾಲಿನಲ್ಲಿ ನಮ್ಮ ಶಾಲೆಯಲ್ಲಿ ಇರತಕ್ಕಂಥ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಇಲ್ಲಿ ಆಟೋಮೆಟಿಕ್ ಆಗಿ ಸಂಖ್ಯೆಗಳು ಫಿಲಪ್ ಆಗಿದ್ದು ಅವುಗಳನ್ನು ನೀವು ಗಮನಿಸಿಕೊಂಡು ಒಂದು ವೇಳೆ ಅವುಗಳನ್ನು ಏನಾದರೂ ವೇರಿಯೇಷನ್ ಇದ್ದರೆ ನೀವು ವೇರಿಯೇಷನ್ ಮಾಡಿಕೊಳ್ಳಬೇಕಾಗುತ್ತದೆ ಎಸ್ಟಿಮೇಟೆಡ್ ಸೇಲ್ ಫ್ರೀ RTE ಸ್ಟೂಡೆಂಟ್ ಅಂತಕ್ಕಂಥ ಕಾಲಮನ್ನು ನೀವು ಗಮನಿಸ್ತಾ ಇದ್ದೀರಿ ಅದರ ಕೆಳಗಡೆ ಸೇಲ್ ಫ್ರೀ RTE ಎನ್ನುವ ಮಾಹಿತಿಯನ್ನು ಕೂಡ ನೋಡ್ತಾ ಇದ್ದೀರಿ ನಮ್ಮ ಸರ್ಕಾರಿ ಶಾಲೆಗೆ ಇಲ್ಲಿ ಸೇಲ್ ಫ್ರೀ RTE ಈ ಮೂರರಲ್ಲಿ ಕೇವಲ ಫ್ರೀ ಪುಸ್ತಕಗಳು ಮಾತ್ರ ಅನ್ವಯಿಸುವುದರಿಂದ ಆ ಕಾಲಮ್ನಲ್ಲಿ ಈಗಾಗಲೇ ಇಲ್ಲಿ ಸಂಖ್ಯೆಗಳು ಫಿಲಪ್ ಆಗಿದ್ದು ನೀವು ನಿಮಗೆ ಅವಶ್ಯಕವಿರುವ ಟೈಟಲನ್ನು ಮಾತ್ರ ಇಲ್ಲಿ ಸೆಲೆಕ್ಟ್ ಮಾಡಿಕೊಳ್ಳಬೇಕಾಗುತ್ತದೆ ನಮಗೆ ಬೇಕಾಗಿರ್ತಕ್ಕಂಥ ಸಂಖ್ಯೆಯನ್ನು ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್ ಅಂತಕ್ಕಂಥ ಈ ಕಾಲಮ್ನ ಕೆಳಗಡೆ ನಮಗೆ ಸೇಲ್ ಪುಸ್ತಕಗಳು ಬೇಕಾಗಿವೆಯೋ ಫ್ರೀ ಪುಸ್ತಕಗಳು ಬೇಕಾಗಿವೆಯೋ RTE ಪುಸ್ತಕಗಳು ಬೇಕಾಗಿವೆಯೋ ಎನ್ನುವುದನ್ನು ಗಮನಿಸಿಕೊಳ್ಳಬೇಕಾಗುತ್ತದೆ ಈ ಸೇಲ್ ಪುಸ್ತಕಗಳು ಕೇವಲ ಅನ್ಎಡೆಡ್ ಸ್ಕೂಲ್ಗಳಿಗೆ ಮಾತ್ರ ಅನ್ವಯಿಸುತ್ತವೆ ಅದೇ ತರನಾಗಿ RTE ಪುಸ್ತಕಗಳು ಕೂಡ ಅನ್ಎಡೆಡ್ ಸ್ಕೂಲ್ಗಳಿಗೆ ಮಾತ್ರ ಅನ್ವಯಿಸುತ್ತವೆ ಜೊತೆಗೆ RTE ಪುಸ್ತಕಗಳು ಎಡೆಡ್ ಸ್ಕೂಲ್ಗಳಿಗೂ ಕೂಡ ಅನ್ವಯಿಸುತ್ತದೆ ಎಡೆಡ್ ಸ್ಕೂಲ್ ಆಗಿದ್ದರೆ ಫ್ರೀ ಮತ್ತು RTE ಪುಸ್ತಕಗಳನ್ನು ನಮ್ಮ ತರಗತಿಗೆ ಈಗಾಗಲೇ ಎಂಟ್ರಿ ಆಗಿರತಕ್ಕಂಥ RTE ಮಕ್ಕಳ ಸಂಖ್ಯೆಗನುಗುಣವಾಗಿ ನಾವಿಲ್ಲಿ ಸಂಖ್ಯೆಯನ್ನು ನೀಡಬೇಕಾಗುತ್ತದೆ ಸರ್ಕಾರಿ ಶಾಲೆಯಾಗಿದ್ದಲ್ಲಿ ಕೇವಲ ಫ್ರೀ ಪುಸ್ತಕಗಳ ಕಾಲಮ್ನಲ್ಲಿ ಮಾತ್ರ ನಾವು ಸಂಖ್ಯೆಯನ್ನು ಭರ್ತಿ ಮಾಡಬೇಕಾಗುತ್ತದೆ ಹಾಗಾದರೆ ಈ ಭರ್ತಿ ಮಾಡುವುದನ್ನು ನೋಡಿಕೊಳ್ಳಿ ನಮ್ಮ ಸರ್ಕಾರಿ ಶಾಲೆಗೆ 1ನೇ ತರಗತಿಗೆ ಅವಶ್ಯಕವಿರುವ ಟೈಟಲ್ಗಳನ್ನು ನಾವಿಲ್ಲಿ ಮೊದಲೇ ಗಮನಿಸಿಕೊಳ್ಳಬೇಕಾಗುತ್ತದೆ ಉದಾಹರಣೆಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ಇಲ್ಲಿ ನಲಿಕಲಿ ಇಂಗ್ಲಿಷ್ ವರ್ಕ್ ಬುಕ್ ಅದರ ಸಬ್ಜೆಕ್ಟ್
ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್. ಅದೇ ತೆರನಾಗಿ ನಲಿಕಲಿ ಇಂಗ್ಲೀಷ್ ವರ್ಕ್ ಬುಕ್ ಟು ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್. ನಲಿಕಲಿ ಕನ್ನಡ ಗಣಿತ ಅದು ಮ್ಯಾಥಮೆಟಿಕ್ಸ್ ಆಗಿರುತ್ತದೆ. ಅದೇ ತೆರನಾಗಿ ನಲಿಕಲಿ ಕನ್ನಡ ಅದು ಕನ್ನಡ ಪ್ರಥಮ ಭಾಷೆ ಅಂದರೆ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್. ಅದೇ ತೆರನಾಗಿ ಕೆಳಗಡೆ ನಲಿಕಲಿ ಕನ್ನಡ ಪರಿಸರ ಅಧ್ಯಯನ ಅದು ಪರಿಸರ ಅಧ್ಯಯನ ಪುಸ್ತಕವಾಗಿರುತ್ತದೆ ಎನ್ವಿರಾನ್ಮೆಂಟಲ್ ಸೈನ್ಸ್. ನಂತರ ಒಂದನೇ ತರಗತಿಗೆ ನಾವು ಒಂದು ಡೈರಿಯನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕಾಗುತ್ತದೆ. ಡೈರಿಗಳು ಒಂದರಿಂದ ಹತ್ತನೇ ತರಗತಿಯವರೆಗೆ ಇರುತ್ತವೆ. ಈ ಎಲ್ಲ ಮಾಹಿತಿಗಳನ್ನು ಗಮನಿಸಿಕೊಂಡು ಈಗ ಇಲ್ಲಿ ಕಾಣಿಸ್ತಾ ಇರತಕ್ಕಂಥ ಆರು ಟೈಟಲ್ಗಳು ಈ ಶಾಲೆಗೆ ಅವಶ್ಯಕತೆ ಇರೋದರಿಂದ ಈ ಆರು ಟೈಟಲ್ಗಳ ಮುಂದೆ ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್ ಕಾಲಮ್ನಲ್ಲಿ ಫ್ರೀ ಕಾಲಮ್ನಲ್ಲಿ ನಾವು ಸಂಖ್ಯೆಯನ್ನು ನಮೂದು ಮಾಡಬೇಕಾಗುತ್ತದೆ. ನಾನಿಲ್ಲಿ ನಂತರ ನೀವು ಇನ್ನೊಂದು ನೋಟನ್ನು ಇಲ್ಲಿ ಗಮನಿಸ್ತಾ ಇರ್ಬೋದು. ಇಲ್ಲಿ ಸಂಖ್ಯೆಯನ್ನು ಎಂಟ್ರಿ ಮಾಡಿದ ತಕ್ಷಣ SATS Karnataka Government.in says ಯುವರ್ ರಿಕ್ವೈರ್ಮೆಂಟ್ ಈಸ್ ಮೋರ್ ದ್ಯಾನ್ ಎಸ್ಟಿಮೇಟೆಡ್ ಕ್ಲಾಸ್ ಸ್ಟ್ರೆಂತ್ ಪ್ಲೀಸ್ ಕನ್ಫರ್ಮ್ ದ ರಿಕ್ವೈರ್ಮೆಂಟ್ ಎಂದು ತೋರಿಸ್ತಾ ಇದೆ. ಅಂದರೆ ನಾವಿಲ್ಲಿ ಎಸ್ಟಿಮೇಟೆಡ್ ಸಂಖ್ಯೆಗಿಂತ ನಮ್ಮ ನಾನು ಬೇಡಿಕೆ ಇಟ್ಟಿರತಕ್ಕಂಥ ಸಂಖ್ಯೆ ಹೆಚ್ಚಿಗೆ ಆಗಿರೋದ್ರಿಂದ ಈ ರೀತಿಯಾದಂಥ ಒಂದು ಡೈಲಾಗ್ ಬಾಕ್ಸ್ ಬಂದಿದ್ದು. ಇದನ್ನು ನಾವು ಹೆಚ್ಚಿನ ಸಂಖ್ಯೆಯ ಪುಸ್ತಕಗಳು ಬೇಕಾಗಿರೋದ್ರಿಂದ ನಾವು ಇಲ್ಲಿ ನಾವು ಓಕೆ ಎನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಅದೇ ತೆರನಾಗಿ ಎಲ್ಲ ವಿಷಯಗಳಿಗೆ ಇಲ್ಲಿ ಪ್ರತಿ ಸಾರಿ ನಾವು ಅದನ್ನು ಕನ್ಫರ್ಮ್ ಮಾಡಬೇಕಾಗುತ್ತದೆ. ಪ್ರತಿ ಸಾರಿ ಸಂಪೂರ್ಣವಾಗಿ ಕನ್ಫರ್ಮ್ ಮಾಡಿದ ನಂತರ ಇಲ್ಲಿ ನಾವು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಆರ್ ಯು ಶ್ಯೂರ್ ಯು ವಾಂಟ್ ಟು ಸೇವ್ ಅಂತಕ್ಕಂಥ ಇಲ್ಲಿ ಡೈಲಾಗ್ ಬಾಕ್ಸ್ ಓಪನ್ ಆಗಿದ್ದು ಅಲ್ಲಿ ನಾವು ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಈಗ ನಾವು ಮೊದಲನೇ ತರಗತಿಯ ಡಾಟಾ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತಕ್ಕಂಥ ಒಂದು ಮೆಸೇಜನ್ನು ಇಲ್ಲಿ ನೋಡ್ತಾ ಇದ್ದೇವೆ. ನಂತರ ನಾವು ಇಲ್ಲಿ ಎರಡನೇ ತರಗತಿಯನ್ನು ನಾವು ಸೆಲೆಕ್ಟ್ ಮಾಡಿಕೊಳ್ಳಬೇಕಾಗುತ್ತದೆ. ಎರಡನೇ ತರಗತಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಮೀಡಿಯಮನ್ನು ನಾವು ಈಗಾಗಲೇ ಸೆಲೆಕ್ಟ್ ಮಾಡಿ ಒಂದು ಸಾರಿ ಸೆಲೆಕ್ಟ್ ಮಾಡಿದರೆ ಸಾಕು, ಅದು ಪ್ರತಿ ಸಾರಿ ಸೆಲೆಕ್ಟ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಇಲ್ಲಿ ಕೆಳಗಡೆ ಕಾಣುವ ಸರ್ಚ್ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತದೆ. ಇಲ್ಲಿ ಅವೈಲೇಬಲ್ ಇರತಕ್ಕಂಥ ಟೈಟಲ್ಗಳ ಸಂಖ್ಯೆಯನ್ನು ಕೂಡ ನಾವು ಗಮನಿಸಿಕೊಳ್ಳುತ್ತಾ ಹೋಗಬೇಕು. ಪ್ರತಿ ತರಗತಿಯಲ್ಲಿ ನಾವು ಈ ಟೈಟಲ್ ನೇಮ್ನಲ್ಲಿರ್ತಕ್ಕಂಥ ಹಾಗೂ ಸಬ್ಜೆಕ್ಟ್ನಲ್ಲಿರ್ತಕ್ಕಂಥ ವಿಷಯಗಳನ್ನು ನಾವು ಗಮನಿಸ್ತಾ ಹೋಗಬೇಕಾಗುತ್ತದೆ. ಏಕೆಂದರೆ ನಿಮಗೆ ತೋರಿಸುತ್ತೇನೆ, ಮುಂದಿನ ತರಗತಿಗಳನ್ನು ಸೆಲೆಕ್ಟ್ ಮಾಡಿಕೊಂಡಾಗ ಅಲ್ಲಿ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳು ನಮಗೆ ಬೇಡವಾಗಿರ್ತಕ್ಕಂಥ ಸಬ್ಜೆಕ್ಟ್ಗಳು ಕಾಣಿಸುತ್ತವೆ. ಅವುಗಳನ್ನು ಗಮನಿಸಿಕೊಂಡು ನಮಗೆ ಅವಶ್ಯಕವಿರತಕ್ಕಂಥ ಟೈಟ್ಲ್ಗಳನ್ನು ಮಾತ್ರ ನಾವು ಇಲ್ಲಿ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಒಂದು ವೇಳೆ ನಮಗೆ ಅವಶ್ಯಕತೆ ಇರದೇ ಇರತಕ್ಕಂಥ ಪಠ್ಯಪುಸ್ತಕಗಳನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಿಕೊಂಡಿದ್ದಾದಲ್ಲಿ ಮುಖ್ಯ ಗುರುಗಳು ಮುಂದಿನ ದಿನಗಳಲ್ಲಿ ಆ ಪುಸ್ತಕಗಳಿಗೆ ಎಸ್ಟಿಮೇಟ್ ಮಾಡಿರತಕ್ಕಂಥ ಅಮೌಂಟನ್ನು ನಾವು ನೀಡಬೇಕಾಗುತ್ತದೆ, ದಂಡದ ರೂಪದಲ್ಲಿ ನಾವು ನೀಡಬೇಕಾಗುತ್ತದೆ. ಆದ್ದರಿಂದ ಇಲ್ಲಿ ನಾವು ಗಮನಿಸಿಕೊಂಡು ನಮಗೆ ಅವಶ್ಯಕವಿರತಕ್ಕಂಥ ಪುಸ್ತಕಗಳನ್ನು ಮಾತ್ರ ನಾವಿಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿ ಕೂಡ ನಲಿಕಲಿ ಇಂಗ್ಲೀಷ್ ವರ್ಕ್ ಬುಕ್, ನಲಿಕಲಿ ಕನ್ನಡ ಗಣಿತ, ನಲಿಕಲಿ ಕನ್ನಡ, ನಲಿಕಲಿ ಕನ್ನಡ ಪರಿಸರ ಅಧ್ಯಯನ, ನಂತರ ಸ್ಟೂಡೆಂಟ್ ಡೈರಿ, ಇಲ್ಲಿ ಆ ಒಟ್ಟು ಎರಡನೇ ತರಗತಿಗೆ ಐದು ಟೈಟಲ್ಗಳನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತದೆ. ಇಲ್ಲಿ ಎರಡನೇ ತರಗತಿಗೆ ನಾವು ಎಂಟ್ರಿ ಮಾಡಲು ಹೋದಾಗ ಕೇವಲ ನಮಗೆ ನಮ್ಮ ಆ ಒಂದನೇ ತರಗತಿಗೆ ಇರತಕ್ಕಂಥ ಸಂಖ್ಯೆಯನ್ನೇ ಇಲ್ಲಿ ಆಟೋಮೆಟಿಕ್ಕಾಗಿ ಎರಡನೇ ತರಗತಿಗೆ ಅದು ತೆಗೆದುಕೊಂಡಿರುವುದರಿಂದ ಇಲ್ಲಿ ಯಾವುದೇ ರೀತಿಯ ಬದಲಾವಣೆ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಇಲ್ಲಿ ನಾವು ಕೇವಲ ಅಲ್ಲಿರತಕ್ಕಂಥ ಸಂಖ್ಯೆಯನ್ನು ಮಾತ್ರ ನೀಡುತ್ತಾ ಹೋದಾಗ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು ಇಲ್ಲಿ ಯಾವುದೇ ರೀತಿಯ ಬೇರೆ ಡೈಲಾಗ್ ಬಾಕ್ಸನ್ನು ನೀವು ಕಾಣಲಿಲ್ಲ. ಈ ರೀತಿ ಮಾಡಿದ ನಂತರ ನಾವು ಇದನ್ನು ಸೇವ್ ಮಾಡುತ್ತಾ ಹೋಗಬೇಕು. ನಂತರ ಮೂರನೇ ತರಗತಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಅದೇ ರೀತಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಮತ್ತೆ ಮೂರನೇ ತರಗತಿಯಲ್ಲಿ ಅವೈಲೇಬಲ್ ಇರತಕ್ಕಂಥ ಪಠ್ಯಪುಸ್ತಕಗಳ ಮಾಹಿತಿಯನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಅದನ್ನು ಕೂಡ ನಲಿಕಲಿ ಇಂಗ್ಲೀಷ್ ವರ್ಕ್ ಬುಕ್, ನಲಿಕಲಿ ಕನ್ನಡ ಗಣಿತ, ನಲಿಕಲಿ ಕನ್ನಡ, ನಲಿಕಲಿ ಕನ್ನಡ ಪರಿಸರ ಅಧ್ಯಯನ, ಸ್ಟೂಡೆಂಟ್ ಡೈರಿ ಕ್ಲಾಸ್ 3 ಈ ತೆರನಾಗಿ ಇಲ್ಲಿ ಒಟ್ಟು ಐದು ಟೈಟಲ್ಗಳು ನೀಡಿದ್ದು. ಐದು ಟೈಟಲ್ಗಳು ನಮ್ಮ ತರಗತಿಗೆ ಅವಶ್ಯಕವಾಗಿರುವುದರಿಂದ ನಾವು ಎಲ್ಲ ಮಾಹಿತಿಗಳನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತದೆ. ಇಲ್ಲಿ ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್ ಅಂತಕ್ಕಂಥ ಕಾಲಮ್ನಲ್ಲಿ ನಾವು ಎಸ್ಟಿಮೇಟೆಡ್ ಸಂಖ್ಯೆ
ಕಳೆದ ಸಾಲಿನ ಸಂಖ್ಯೆಯಾಗಿರುವುದರಿಂದ ಅದನ್ನು ಇಲ್ಲಿ ನಾವು ನೀಡುತ್ತಾ ಹೋಗಬೇಕು ನಂತರ ಕೆಳಗಡೆ ಕಾಣುವ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಶೋರ್ ಅಂತಕ್ಕಂಥ ಡೈಲಾಗ್ ಬಾಕ್ಸ್ ಓಪನ್ ಆದಾಗ ಅಲ್ಲಿ ಓಕೆ ಅನ್ನು ನೀಡುತ್ತಾ ಹೋಗಬೇಕು ನಂತರ ನಾಲ್ಕನೇ ತರಗತಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ನೀಡಿದಾಗ ನಾಲ್ಕನೇ ತರಗತಿಗೆ ಒಟ್ಟು ನಮಗೆ ಇಲ್ಲಿ 10 ಟೈಟಲ್ಗಳನ್ನು ನೀಡಿದ್ದು ಅವುಗಳಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಟೈಟಲ್ಗಳು ಯಾವುವು ಅಂತಕ್ಕಂಥದ್ದನ್ನು ನೋಡೋಣ ಇಲ್ಲಿ ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್ ನಮಗೆ ಅವಶ್ಯಕತೆ ಇದೆ ಕನ್ನಡ ಪರಿಸರ ಅಧ್ಯಯನ ಎನ್ವಿರಾನ್ಮೆಂಟಲ್ ಸೈನ್ಸ್ ಇದು ಅವಶ್ಯಕತೆ ಇದೆ ಕನ್ನಡ FL ಇದು ಅವಶ್ಯಕತೆ ಇದೆ ಕನ್ನಡ FL ಇದು ಕೂಡ ಅವಶ್ಯಕತೆ ಇದೆ ಅದೇ ತರನಾಗಿ ಮ್ಯಾಥ್ಸ್ ಪಾರ್ಟ್ 1 ಪಾರ್ಟ್ 2 ಇರುವುದರಿಂದ ಇಲ್ಲಿ ಒಟ್ಟು ಟೈಟಲ್ಗಳ ಸಂಖ್ಯೆ ನಮಗೆ ಹೆಚ್ಚಿಗೆ ಇವೆ ಜೊತೆಗೆ ನೀವು ವಿಶೇಷವಾಗಿ ಇಲ್ಲಿ ಗಮನಿಸಬೇಕಾಗಿರುವುದು ಏನೆಂದರೆ ನಾಲ್ಕನೇ ತರಗತಿಯಿಂದ ವರ್ಕ್ಬುಕ್ಗಳ ಬೇಡಿಕೆಯನ್ನು ಕೂಡ ಸಲ್ಲಿಸಬೇಕಾಗುತ್ತದೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ಕನ್ನಡ ವರ್ಕ್ಬುಕ್ 1 ಕನ್ನಡ ವರ್ಕ್ಬುಕ್ 2 ಅಂದರೆ ಇವು ಯಾವೆಂದರೆ ಸುಮೇಘು ಸುಮೇರ ರೇನ್ಬೋ ಅಂತಕ್ಕಂಥ ಮೂರು ಪುಸ್ತಕಗಳು ಅಭ್ಯಾಸ ಪುಸ್ತಕಗಳನ್ನು ನೀಡುತ್ತಿದ್ದು ಅವುಗಳನ್ನು ಕೂಡ ನಾವು ಬೇಡಿಕೆ ಸಲ್ಲಿಸಬೇಕಾಗಿದ್ದು ನೀವು ಅವುಗಳು ಯಾವುವು ಅಂತಕ್ಕಂಥದ್ದನ್ನು ನೀವು ಇಲ್ಲಿ ಕನ್ಫರ್ಮ್ ಮಾಡಿಕೊಳ್ಳಬೇಕು ಐದನೇ ತರಗತಿಯಲ್ಲಿ ಒಟ್ಟು 13 ಟೈಟಲ್ಗಳು ನಮಗೆ ಕಾಣಿಸ್ತಿದ್ದು ಇದರಲ್ಲಿ ನೀವಿಲ್ಲಿ ಗಮನಿಸ್ತಾ ಇರ್ಬೋದು ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ ಪುಸ್ತಕದ ಅವಶ್ಯಕತೆ ನಮ್ಮ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಇಲ್ಲದಿರುವುದರಿಂದ ಈ ಪುಸ್ತಕದ ಬೇಡಿಕೆಯನ್ನು ನಾವು ಇಲ್ಲಿ ಸಲ್ಲಿಸಬಾರದು ಉಳಿದಂತೆ ಎಲ್ಲ ಪುಸ್ತಕಗಳು ನಮಗೆ ಅವಶ್ಯಕವಾಗಿರುವುದರಿಂದ ಉಳಿದ ಎಲ್ಲ ಪುಸ್ತಕಗಳ ಬೇಡಿಕೆಯನ್ನು ನಾವು ಇಲ್ಲಿ ಸಲ್ಲಿಸಬೇಕಾಗುತ್ತದೆ ಇಲ್ಲಿ ಸೀರಿಯಲ್ ನಂಬರನ್ನು ನಾವು ಗಮನಿಸಿಟ್ಟುಕೊಂಡು ಅದನ್ನು ಎಂಟ್ರಿ ಮಾಡುವಾಗ 0 ಎಂದು ಎಂಟ್ರಿ ಮಾಡಬೇಕು ಆಲ್ರೆಡಿಯಲ್ಲಿ 0 ಇರುತ್ತದೆ ನಾವು ಅದನ್ನು ಎಡಿಟ್ ಮಾಡಬಾರದು ಉಳಿದಂತೆ ಎಲ್ಲ ಪುಸ್ತಕದ ಫ್ರೀ ಪುಸ್ತಕದ ಕೆಳಗೆ ನಾವು ಸಂಖ್ಯೆಯನ್ನು ಎಂಟ್ರಿ ಮಾಡಬೇಕಾಗುತ್ತದೆ ಮೊದಲಿಗೆ ನಾವು ಎಲ್ಲ ಕಾಲಮ್ಗಳ ಮುಂದೆ ಸಂಖ್ಯೆಯನ್ನು ಹಾಕಿಕೊಂಡು ನಮಗೆ ಬೇಡವಾದಂಥ ಸಂಖ್ಯೆಗೆ 0 ನೀಡಿದರೂ ನಡೆಯುತ್ತದೆ ನಮಗಿಲ್ಲಿ ಕೇವಲ ಕನ್ನಡ SL ಎನ್ನುವ ಪುಸ್ತಕದ ಅವಶ್ಯಕತೆ ಕನ್ನಡ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಇರುವುದಿಲ್ಲ ಆದ್ದರಿಂದ ಇದನ್ನು ನಾವು 0 ಇಲ್ಲಿ 0 ನೀಡಬೇಕಾಗುತ್ತದೆ ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ ಆರನೇ ತರಗತಿಯಲ್ಲಿ ಇಲ್ಲಿ ಕೂಡ ನೀವು ಪ್ರತಿಯೊಂದು ಟೈಟಲ್ಗಳನ್ನು ಗಮನಿಸಬೇಕಾಗುತ್ತದೆ ಇಲ್ಲಿ ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಥರ್ಡ್ ಲ್ಯಾಂಗ್ವೇಜ್ ಅಂದರೆ ಇಂಗ್ಲೀಷ್ ಥರ್ಡ್ ಲ್ಯಾಂಗ್ವೇಜಲ್ಲಿ ನಮಗೆ ಅವಶ್ಯಕತೆ ಇರುವುದಿಲ್ಲ ನಂತರ ಹಿಂದಿ ಥರ್ಡ್ ಲ್ಯಾಂಗ್ವೇಜ್ ಅದು ಅವಶ್ಯಕತೆ ಇದೆ ಅನಂತರ ಇಂಗ್ಲೀಷ್ ವರ್ಕ್ಬುಕ್ 1 ಅವಶ್ಯಕತೆ ಇದೆ ಇಂಗ್ಲೀಷ್ ವರ್ಕ್ಬುಕ್ 2 ಕನ್ನಡ ವರ್ಕ್ಬುಕ್ 1 ಕನ್ನಡ ವರ್ಕ್ಬುಕ್ 2 ಈ ಎಲ್ಲ ಪುಸ್ತಕಗಳ ಅವಶ್ಯಕತೆ ಇದೆ ಕನ್ನಡ FL ಕನ್ನಡ SL ಇಲ್ಲಿ ಕನ್ನಡ SL ಅವಶ್ಯಕತೆ ಇರುವುದಿಲ್ಲ ನಂತರ ಕನ್ನಡ TL ಕೂಡ ನಮಗೆ ಅವಶ್ಯಕತೆ ಇರುವುದಿಲ್ಲ ಕನ್ನಡ ಮ್ಯಾಥ್ಸ್ ಪಾರ್ಟ್ 1 ಕನ್ನಡ ಮ್ಯಾಥ್ಸ್ ಪಾರ್ಟ್ 2 ನಂತರ ಕನ್ನಡ ಫಿಸಿಕಲ್ ಎಜುಕೇಷನ್ ಅವಶ್ಯಕತೆ ಇದೆ ಕನ್ನಡ ಸೈನ್ಸ್ ಅವಶ್ಯಕತೆ ಇದೆ ಸ್ಟೂಡೆಂಟ್ ಡೈರಿ ಅವಶ್ಯಕತೆ ಇದೆ ನಂತರ ಕನ್ನಡ ಸೋಷಿಯಲ್ ಸೈನ್ಸ್ ಪಾರ್ಟ್ 1 ಕನ್ನಡ ಸೋಷಿಯಲ್ ಸೈನ್ಸ್ ಪಾರ್ಟ್ 2 ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು ಮರಾಠಿ TL ಕೊಂಕಣಿ TL ಕೊಂಕಣಿ TL ಸಂಸ್ಕೃತ TL ತುಳು TL ಹೀಗೆ ನಮಗೆ ಅವಶ್ಯಕತೆ ಇರದೇ ಇರತಕ್ಕಂಥ ಪುಸ್ತಕಗಳನ್ನು ನೀವು ಇಲ್ಲಿ ಗಮನಿಸ್ತಾ ಇದ್ದೀರಿ ಒಟ್ಟು 26 ಟೈಟಲ್ಗಳಿದ್ದು ನಮಗೆ ಇಲ್ಲಿ ಇಂಗ್ಲೀಷ್ TL ಪುಸ್ತಕದ ಅವಶ್ಯಕತೆ ಇರುವುದಿಲ್ಲ ಎರಡನೇ ಸೀರಿಯಲ್ ನಂಬರ್ ನಾವು ಅದನ್ನು ಗಮನಿಸಿಕೊಂಡು ಆ ಸಂಖ್ಯೆಯನ್ನು ನಾವಲ್ಲಿ 0 ನೀಡಬೇಕು ನಂತರ ಹಿಂದಿ TL ಅವಶ್ಯಕತೆ ಇದೆ ಅಲ್ಲಿ ಸಂಖ್ಯೆಯನ್ನು ನೀಡ್ತಾ ಇದ್ದೇನೆ ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್ ಅವಶ್ಯಕತೆ ಇದೆ ಕನ್ನಡ FL ಅವಶ್ಯಕತೆ ಇದೆ
ಇದು ವರ್ಕ್ ಬುಕ್ ಆಗಿದೆ. ಕನ್ನಡ ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ ಅವಶ್ಯಕತೆ ಇರುವುದಿಲ್ಲ, ಕನ್ನಡ ಥರ್ಡ್ ಲ್ಯಾಂಗ್ವೇಜ್ ಕೂಡ ಅವಶ್ಯಕತೆ ಇರುವುದಿಲ್ಲ. ಇಲ್ಲಿ ಅಭ್ಯಾಸ ಪುಸ್ತಕವಾಗಿರುವುದರಿಂದ ಇಲ್ಲಿ ನಾವು ಎಂಟ್ರಿ ಮಾಡಬೇಕಾಗುತ್ತದೆ. ಸೀರಿಯಲ್ ನಂಬರ್ 20-26 ಪುಸ್ತಕಗಳು ನಮ್ಮ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಅವಶ್ಯಕತೆ ಇರುವುದಿಲ್ಲ. ಆದ್ದರಿಂದ ಇವ್ಯಾವ ಪುಸ್ತಕಗಳ ಮುಂದೆ ನಾವು ಬೇಡಿಕೆಯನ್ನು ಸಲ್ಲಿಸುವ ಅವಶ್ಯಕತೆ ಇರುವುದಿಲ್ಲ. ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಈ ಶಾಲೆಯಲ್ಲಿರತಕ್ಕಂಥ ಕೊನೆಯ ತರಗತಿ 7th ಕ್ಲಾಸ್ ಆಗಿರೋದ್ರಿಂದ 7th ಎಂಟ್ರಿ ಮಾಡಿ ಇಲ್ಲಿ ಕೂಡ ಗಮನಿಸಬೇಕು. ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್, ಇಂಗ್ಲೀಷ್ ಥರ್ಡ್ ಲ್ಯಾಂಗ್ವೇಜ್ ಇದೆ, ಅದರ ಅವಶ್ಯಕತೆ ನಮಗಿರುವುದಿಲ್ಲ. ನಂತರ ಕನ್ನಡ SL, ಕನ್ನಡ SL, ಕನ್ನಡ TL ಈ ಪುಸ್ತಕಗಳ ಅವಶ್ಯಕತೆ ಇರುವುದಿಲ್ಲ. ನಂತರ 21-27 ಇರತಕ್ಕಂಥ ಯಾವುದೇ ಪುಸ್ತಕಗಳ ಅವಶ್ಯಕತೆ ನಮಗಿರುವುದಿಲ್ಲ, ಅದನ್ನು ನಾವು ಗಮನಿಸಿಕೊಳ್ಳಬೇಕು. ಆದ್ದರಿಂದ ಕೇವಲ ಅವಶ್ಯಕತೆ ಇರತಕ್ಕಂಥ ಪುಸ್ತಕಗಳಿಗೆ ಮಾತ್ರ ನಾವು ಬೇಡಿಕೆಯನ್ನು ಇಲ್ಲಿ ಸಲ್ಲಿಸಬೇಕು. ಒಂದು ವೇಳೆ ನಾವು ತಪ್ಪಾಗಿ ಬೇರೆ ಟೈಟಲ್ಗಳನ್ನು ನೀಡಿದರೆ ಆ ಪುಸ್ತಕಗಳಷ್ಟು ಹಣವನ್ನು ನಾವು ಮರುಭರಣ ಮಾಡಬೇಕಾಗುತ್ತದೆ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಇಲ್ಲಿ ಎಸ್ಟಿಮೇಟೆಡ್ ಪ್ರೈಸ್ ಆಫ್ ದಿ ಬುಕ್ ಅಂತಕ್ಕಂಥ ಸಂಖ್ಯೆಯನ್ನು ಇಲ್ಲಿ 41 ರೂಪಾಯಿಯನ್ನು ತೋರಿಸ್ತಾ ಇದ್ದು, ನಾವು ಇಲ್ಲಿ 9 ವಿದ್ಯಾರ್ಥಿಗಳಿದ್ದು 9 ವಿದ್ಯಾರ್ಥಿಗಳಿಗೆ ನೀಡಿದಾಗ 9 × 41 ಅದು ಆಟೋಮೆಟಿಕ್ಕಾಗಿ ಇಲ್ಲಿ ಕ್ಯಾಲ್ಕುಲೇಟೆಡ್ ಮಾಡಿರುತ್ತದೆ. ಅದರಂತೆ ನಾವು ಹಣವನ್ನು ಮರುಭರಣ ಮಾಡಬೇಕಾಗಿರೋದ್ರಿಂದ ಇಲ್ಲಿ ಗಮನವಿಟ್ಟು ನಮಗೆ ಬೇಕಾದಂಥ ಅವಶ್ಯಕತೆ ಇರತಕ್ಕಂಥ ಟೈಟಲ್ಗಳನ್ನು ಮಾತ್ರ ನಾವಿಲ್ಲಿ ಆಯ್ಕೆ ಮಾಡಿಕೊಳ್ಳಬೇಕು. ಇಂಗ್ಲೀಷ್ TL ಅವಶ್ಯಕತೆ ಇರುವುದಿಲ್ಲ, ಹಿಂದಿ TL, ಕನ್ನಡ SL ಅವಶ್ಯಕತೆ ಇರುವುದಿಲ್ಲ, ಕನ್ನಡ TL ಕೂಡ ಅವಶ್ಯಕತೆ ಇರುವುದಿಲ್ಲ, ಕನ್ನಡ ಸೈನ್ಸ್ Part 1, ಕನ್ನಡ ಸೈನ್ಸ್ Part 2, ಕನ್ನಡ ಸ್ಟೂಡೆಂಟ್ ಡೈರಿ Class 7, ಕನ್ನಡ ಸೋಷಿಯಲ್ ಸೈನ್ಸ್ Part 1, ಕನ್ನಡ ಸೋಷಿಯಲ್ ಸೈನ್ಸ್ Part 2. ಸೀರಿಯಲ್ ನಂಬರ್ 20 ನಮಗೆ ಬೇಡವಾದ ಪುಸ್ತಕಗಳನ್ನು ಬಿಟ್ಟಿದ್ದೇನೆ. ಉಳಿದಂತೆ 21-27 ನಮಗೆ ಯಾವುದೇ ರೀತಿಯ ಅವಶ್ಯಕತೆ ಇರುವುದಿಲ್ಲ. ಸೇವ್ ನೀಡಿದ ನಂತರ ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಕೊನೆಯ ಅಂಶವೇನೆಂದರೆ ಇಲ್ಲಿ ನಾವು ಇಂಡೆಂಟ್ ರಿಪೋರ್ಟ್ ಆ್ಯಂಡ್ ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಕ್ಲಿಕ್ ಮಾಡಿದಾಗ ನಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪುಸ್ತಕಗಳ ಮಾಹಿತಿಯನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ನಾವು ಬೇಡಿಕೆ ಸಲ್ಲಿಸಿರುವ ಟೈಟಲ್ಗಳ ಒಟ್ಟು ಸಂಖ್ಯೆ 71 ಆಗಿದ್ದು 1-7 ತರಗತಿ ಇರತಕ್ಕಂಥ ಶಾಲೆಗಳಲ್ಲಿ ಒಟ್ಟು 71 ಟೈಟಲ್ಗಳಾಗಬೇಕು. ಮಾಡಿದ ನಂತರ ಇಲ್ಲಿ ನಾವು ರಿಪೋರ್ಟ್ ಎನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಇದನ್ನು PDF ರೂಪದಲ್ಲಿ ಸೇವ್ ಮಾಡಿಕೊಳ್ಳುತ್ತೇನೆ. ನಂತರ ನೀವು ಅದನ್ನು ಪ್ರಿಂಟ್ ಕೂಡ ಹಾಕಿಟ್ಟುಕೊಳ್ಳಬಹುದು. ನಂತರ ರಿಪೋರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಕಾಣುವ ಪ್ಲೀಸ್ ಡಾಟಾ ಅನ್ನುವ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತದೆ. ಪ್ಲೀಸ್ ಮೆನ್ಷನ್ ದಿ ಟೆಕ್ಸ್ಟ್ ಬುಕ್ ಇಂಡೆಂಟ್ ಕ್ವಾಂಟಿಟಿ ಫಾರ್ Class 8 ಎಂದಿದೆ. ಇಲ್ಲಿ ನಾವು ಕೇವಲ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತೊಮ್ಮೆ ಆರ್ ಯು ಶ್ಯೂರ್ ಯು ವಾಂಟ್ ಟು ಫ್ರೀಜ್ ಎಂದು ಕೇಳ್ತಾ ಇದೆ, ಅಲ್ಲಿ ಕೂಡ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ನಾವು 2022-23 ಸಾಲಿಗೆ ಪಠ್ಯಪುಸ್ತಕದ ಇಂಡೆಂಟನ್ನು ಸಬ್ಮಿಟ್ ಮಾಡಿದಂತಾಯಿತು. 2022-23 ಸಾಲಿನ ಪಠ್ಯಪುಸ್ತಕದ ಇಂಡೆಂಟನ್ನು ಸಲ್ಲಿಸುವುದು ಹೇಗೆ ಎನ್ನುವುದನ್ನು ತಿಳಿದುಕೊಂಡಿದ್ದೀರಿ. ಇದಕ್ಕೆ ಸಂಬಂಧಪಟ್ಟಿದಂತೆ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಪ್ರಶ್ನೆಗಳನ್ನು ಕೇಳಬಹುದು, ಅವುಗಳಿಗೆ ನಾನು ಉತ್ತರ ನೀಡಲು ಪ್ರಯತ್ನಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.